ನನ್ನ ಹೆಸರು ರಾಜಣ್ಣ. ಮಳಮಾಚಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಾನು ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಮ್ಮಲ್ಲಿ ನಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂಥ ಸಾಮೂಹಿಕ ಆಸ್ತಿಗಳಾದಂಥ ಗೋಮಾಳ, ಗುಂಡುತೋಪು, ಕೆರೆ ಮತ್ತು ಇದು ಸ್ಮಶಾನ ಜಮೀನುಗಳನ್ನು ಮುಂಚೆಯಿಂದ ಅದಕ್ಕೆ ಸರ್ಕಾರದ ಒಂದು ಇದರ ಪ್ರಕಾರ ನಾವು ಆಸ್ತಿಗಳನ್ನು ದಾಖಲು ಮಾಡಿರಲಿಲ್ಲ. ಇದನ್ನು ಅನೇಕ ತರಬೇತಿಗಳಲ್ಲಿ ಮತ್ತು ಸರ್ಕಾರದ ಸುತ್ತೋಲೆಗಳಲ್ಲಿ ಈ ಸಾಮೂಹಿಕ ಆಸ್ತಿಗಳನ್ನು ಸಂರಕ್ಷಣೆ ಮಾಡಬೇಕು ಅನ್ನೋ ಒಂದು ಇದನ್ನು ತಿಳಿಸ್ತಾ ಇರ್ತಾ ಇದ್ದರು. ಅದಕ್ಕೆ ನಮಗೆ ಪೂರಕವಾಗಿ FPS ಸಂಸ್ಥೆಯ ಮೂಲಕ ನಾವು ಪ್ರತಿ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮಗಳಲ್ಲಿ ನಾವು ಸ್ಥಳೀಯವಾಗಿ ಈ ಒಂದು ಸಮಿತಿಗಳನ್ನು, ನಾವು ಉಪಸಮಿತಿಗಳನ್ನು ನಮ್ಮ ಕರ್ನಾಟಕ ಪಂಚಾಯತ್ ರಾಜ್ ಆಕ್ಟ್ ಇದರಲ್ಲಿ ಏನಿದೆ ಆ ಸಾಯಿ ಸಮಿತಿಗಳ ಒಳಗಡೆ ನಾವು ಉಪಸಮಿತಿಗಳನ್ನು ರಚನೆ ಮಾಡಿ ಆ ಸಮಿತಿಗಳಿಗೆ ಆ ಜವಾಬ್ದಾರಿಯನ್ನು ನೀಡಿ ಆ ಸಮಿತಿ ಎಲ್ಲ ಸದಸ್ಯರು ಸಹ ನಮ್ಮ ಒಂದು ಜೊತೆಗೂಡಿ ಆಯಾ ಗ್ರಾಮಗಳಲ್ಲಿ ಬರುವಂಥ ಸ್ಮಶಾನ ಜಾಗ ಇರ್ಬೋದು, ಕೆರೆ ಇರ್ಬೋದು, ಇದು ಕುಂಟೆ ಇರ್ಬೋದು, ಸ್ಮಶಾನ ಜಾಗಗಳನ್ನು ಜನರ ಸಹಭಾಗಿತ್ವದಲ್ಲಿ ನಾವು ಆ ಜಾಗಗಳನ್ನು ನಾವು ಗುರುತು ಮಾಡಿ ಅದನ್ನು CLM ಆ್ಯಪ್ ಮುಖಾಂತರ ಒಂದು ಆನ್ಲೈನ್ ಮುಖಾಂತರ ಅದನ್ನು ನಾವು ಗುರುತು ಮಾಡಿರ್ತೇವೆ. ಆ ಒಂದು ಇದಕ್ಕೆ ಒಂದು ಇದನ್ನು ಮಾಡಿ ಆ ಒಂದು ಸಮಿತಿಯವರು ಆ ಒಂದು ಇದನ್ನು ಆಸ್ತಿಗಳನ್ನು ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ವರದಿ ಕೊಟ್ಟಿರ್ತಾರೆ. ಆ ವರದಿಯನ್ನು ನಮ್ಮ ಗ್ರಾಮ ಪಂಚಾಯತಿಯ ಸಾಮಾನ್ಯ ಸಭೆಯಲ್ಲಿ ನಾವು ಚರ್ಚೆ ಮಾಡಿ ಅದನ್ನು ನಾವು ಅಲ್ಲಿ ಅನುಮೋದನೆ ನೀಡಿ ನಂತರ ನಮ್ಮ ಸರ್ಕಾರಿ ದಾಖಲೆಯಾದಂಥ ಭೂ ರಿಜಿಸ್ಟರ್ ದಾಖಲೆಯಲ್ಲಿ ಅದನ್ನು ನಾವು ನೋಂದಾವಣೆ ಮಾಡಿ ಅದನ್ನು ಆ ಆಸ್ತಿಗಳನ್ನು ನಾವು ಸಂರಕ್ಷಣೆ ಮಾಡ್ತಾ ಇರ್ತೇವೆ. ಜೊತೆಗೆ ಈ ಒಂದು ಆಸ್ತಿಗಳೇನಿದೆ ಈ ಆಸ್ತಿಗಳನ್ನು ನಾವು GPDP ಒಂದು ಯೋಜನೆಯಡಿಯಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಅದಕ್ಕೆ ಯಾವ ರೀತಿ ಇರ್ತದೋ ಅದನ್ನೆಲ್ಲ ಆ ಇದರಲ್ಲಿ ನಾವು ಕ್ರಿಯೋಜನೆ ತಯಾರಿಸಿ ಅದರ ಮುಖಾಂತರ ಅದು ಸಂರಕ್ಷಣೆ ಮಾಡ್ತಾಯಿದ್ವಿ. ಜೊತೆಗೆ ನಮಗೆ ನರೇಗಾ ಯೋಜನೆ ಈ ಒಂದು ಸಾಮೂಹಿಕ ಆಸ್ತಿಗಳ ಸಂರಕ್ಷಣೆಗೆ ಬಹಳ ಉಪಯುಕ್ತವಾಗಿದೆ. ಆ ಇದರಲ್ಲಿ ನಾವು ಕೆರೆಗಳನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸೋದಕ್ಕಾಗಿರ್ಬೋದು, ಆ ಕೆರೆಗಳ ಒಂದು ಬೌಂಡ್ರಿ ನಾವು ಈ ನರೇಗಾ ಯೋಜನೆಯಲ್ಲಿ ನಾವು ತೆಗೆದುಕೊಂಡು ಆ ಪ್ರತಿ ಕೆರೆಗೆ ನಾವು ಬೌಂಡ್ರಿಯನ್ನು ಒಂದು ನಿಗದಿಪಡಿಸ್ತಾ ಇರ್ತೀವಿ. ಹಾಗೆ ಸ್ಮಶಾನಗಳಷ್ಟೇ ಸುಮಾರು ಕಡೆ ಒತ್ತುವರಿಗಳಾಗಿ ಅದು ಸಾರ್ವಜನಿಕರು ಬಳಕೆ ಮಾಡೋದಕ್ಕೆ ಅನಾನುಕೂಲವಾದಂಥ ಒಂದು ಸಂದರ್ಭದಲ್ಲಿ ಇದನ್ನು ಸಹ ನಾವು ನರೇಗಾ ಯೋಜನೆಯನ್ನು ಬಳಸಿಕೊಂಡು ಆ ಪ್ರತಿಯೊಂದು ಸ್ಮಶಾನಕ್ಕೂ ನಾವು ಸುತ್ತಲೂ ಫೆನ್ಸಿಂಗ್ ಮಾಡಿ ಒಳಗಡೆ ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಒಂದು ಸ್ಮಶಾನದಲ್ಲಿ ಬೇಕಾದಂಥ ಶೆಡ್ಡು ಮತ್ತು ಬೇರೆ ಇದನ್ನು ಇದು ಮಾಡಿ ಮತ್ತು ಆ ಸ್ಮಶಾನದಲ್ಲಿ ಸುತ್ತಲೂ ಗಿಡಮರಗಳನ್ನು ನಾವು ನಾಟಿ ಮಾಡಿರ್ತೀವಿ. ಹಾಗೆ ಗುಂಡುತೋಪುಗಳು ಇದು ಕಾಲಕ್ರಮೇಣ ಅಲ್ಲಿರುವಂಥ ಮರಗಳೆಲ್ಲ ನಾಶವಾಗಿ ಬರೀ ಬಯಲು ಪ್ರದೇಶವಾಗಿರ್ತದೆ. ಅಲ್ಲೂ ಸಹ ನಾವು ಒಂದು ಈ ಒಂದು ನರೇಗಾ ಯೋಜನೆಯನ್ನು ಬಳಸಿಕೊಂಡು ಗಿಡಗಳನ್ನು ಬೆಳೆಸಿ ಈಗ ಅದನ್ನು ಸಹ ನಾವು ಇದು ಮಾಡಿಕೊಂಡು ಬಂದಿರ್ತೀವಿ. ಈ ರೀತಿಯಾಗಿ ನಾವು ಸಾಮೂಹಿಕ ಆಸ್ತಿಗಳನ್ನು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ಉಪಸಮಿತಿಗಳ ಒಂದು ಜೊತೆಗೂಡಿ FPS ಸಂಸ್ಥೆ ಜೊತೆಗೂಡಿ ಈ ಒಂದು ಆಸ್ತಿಯನ್ನು ನಾವು ಒಂದು ಸೂಕ್ತವಾದಂಥ ರೀತಿಯಲ್ಲಿ ಸಂರಕ್ಷಣೆ ಮಾಡಿರ್ತೀವಿ.